ಓನಿಗೆ ಓಲ್ಡ್ ಆಕ್ಟಿವ್ ಹಾಕಿ ಸುಮ್ಮನೆ ಕೋರ್ಸಲ್ಲೆಲ್ಲ ಬಂತು ಓಲ್ಡ್ ಆಕ್ಟಿವ್ ವೈಟ್ನಿ ಓಲ್ಡ್ ಆಕ್ಟಿವ್ ಹಾಕವು ಇದೊಂದು ಬಂಪರ್ ಬಿಚ್ಚೋಕ್ಕೆ ಪೂರ್ತಿ ಯೂನಿಟೇ ಬಿಚ್ಚಬೇಕಾ? ಹಾಂ ಹೌದು ಹೌದು. ಹಾಂ ಇದು ಮುರಿದಾಗಿರೋ ಪೀಸ್ ಇದು. ಹಾಂ ಹೌದು ಹೌದು. ಸರ್ ಓಕೆ ಸರ್. ಸರ್ ನಿಮ್ಮ ಹೆಸರೇನು ಸರ್? ನದೀಮ್. ಹಾಂ ಸರ್. ನಿಮ್ಮ ಶಾಪ್ ಹೆಸರು ಕರ್ನಾಟಕ ಬೈಕ್ಸ್? ಹೌದು. ಓಕೆ ಸರ್. ನೀವು ಇಲ್ಲಿ ಮೆಕ್ಯಾನಿಕ್? ಹೌದು ಸರ್. ಎಷ್ಟು ವರ್ಷದಿಂದ ಮಾಡ್ತೀರಾ ಸರ್ ಇಲ್ಲಿ? 9 ವರ್ಷದಿಂದ. 9 ವರ್ಷದಿಂದ. ಸರ್ ಯಾವ ವೆಹಿಕಲ್ ಮಾಡ್ತೀರಾ ಸರ್ ನೀವು? ನಾವು RX, ಇದು ಹೀರೋ ಹೋಂಡಾ, ಸ್ಪ್ಲೆಂಡರ್, ಪಲ್ಸರ್, ಯೂನಿಕಾರ್ನ್ ಎಲ್ಲ ಮಾಡ್ತೀವಿ. 2 ವೀಲರ್ ಮಾಡ್ಕೊಡ್ತೀರಾ? ರಾಯಲ್ ಎನ್ಫೀಲ್ಡ್ ಎಲ್ಲ ಮಾಡ್ತೀವಿ. ಸರ್ ಓನರ್ ನೀವೇನಾ? ಇಲ್ಲ ಹೌದು. ಅವ್ರ ಹೆಸರು? ಅಬ್ದುಲ್ ರಾಜಾಕ್. ಓಕೆ ಮತ್ತೆ ಅವ್ರು ಮಾತಾಡ್ತೀನಿ ಸರ್ ನಾನು. ಸರ್ ನಮಸ್ಕಾರ ಸರ್. ಹೇಳಿ ಸರ್. ಸರ್ ಯಾವ ಗಾಡಿ ಸರ್ ಮಾಡ್ತಾ ಇರೋದು ನೀವು? ಆಕ್ಟಿವಾ 100. ಆಕ್ಟಿವಾ 100 ಸರ್. ಸುಮಾರು ಯಾವ ಮಾಡಲು ಸರ್ ಇದು ಹೇಳ್ಬೋದಾ? ಇದು 2005. ಸರ್ ಏನಾಗಿ ಸರ್ ವೆಹಿಕಲ್ಗಿದೆ? ವೆಹಿಕಲ್ಲು ಸ್ವಲ್ಪ ಇದಾಗ್ಬಿಟ್ಟಿತ್ತು. ಅವ್ರು ಹೊಸ ಗಾಡಿ ತೊಗೊಳ್ತೀವಿ ಅಂತ ಹೇಳಿದ್ರು. ಎಲ್ಲ ಬೇಡ, ನಮಗೆ ನಿಮ್ಮ ಕೈಯಿಂದಾನೆ ರೆಡಿ ಮಾಡಿಕೊಡಿ ಕ್ಲೀನಾಗೆ. ಏನೇನಿದೆ ಎಲ್ಲ. ಸರ್ ನಿಮ್ಮ ಮೆಕ್ಯಾನಿಕ್ ಹತ್ರ ಮಾತಾಡಿದೆ ಸರ್, ನೀವು ಓನರ್ ಅಂತ ಹೇಳಿದೆ ಸರ್. ಎಷ್ಟು ವರ್ಷದಿಂದ ಮಾಡಿಸಿ ಸರ್ ನೀವು ಕೆಲಸ ಮೆಕ್ಯಾನಿಕ್ ಕೆಲಸ ಆಗಿದೆ ಸರ್. ನಾವು 25 ಇಯರ್ಸ್. ಸರ್ ಇನ್ನೊಂದು ಸರಿ ಕೇಳ್ತೀನಿ ಸರ್, ಯಾವ್ಯಾವ ವೆಹಿಕಲ್ಸ್ ರೆಡಿ ಮಾಡ್ತೀರಾ ಸರ್ ನೀವು? ಎಲ್ಲ 100cc ಎಲ್ಲ 2 ವೀಲರ್ ರೆಡಿ ಮಾಡ್ತೀರಾ? ಎಲ್ಲ 2 ವೀಲರ್ ಮಾಡ್ತೀವಿ ಸರ್. 100cc ಏನು ಯಾವುದು ಸರ್ ಅದು? ಆಕ್ಟಿವಾ, ಸ್ಪೆಂಟ್ರೋ, ಪಲ್ಸರು, ಯೂನಿಕಾರ್ನು. ಓಕೆ. RX. ಓಕೆ ಸರ್. ಇವಾಗ ನಾನು ಮೇಜರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ ಅನ್ಕೊಳ್ಳೋಣ. ಇದು ಸರ್ ಇದೇನು ಪ್ರಾಬ್ಲಮ್ ಆಗಿದೆ ಏನು ಸರ್? ಇದು ಇಂಜಿನ್ ವರ್ಕು ಸರ್. ಇದು ಯಾವಾಗ ರೆಡಿ ಆಗುತ್ತೆ ಸರ್? ಇದು 2 days. 2 ಡೇಸಲ್ಲಿ ಕೊಡ್ತೀರಾ ಸರ್? ಏನು ಸರ್ವಿಸ್ ಚಾರ್ಜ್ ಮಾಡೋದು ಕೇಳ್ಬೋದಾ? ಇದು ಸರ್ವಿಸ್ ಚಾರ್ಜ್ ನಮ್ಮ ಲೇಬರ್ ಚಾರ್ಜು ನಾವು ಫುಲ್ ಕಂಪ್ಲೀಟ್ ಪೀಸ್ ಮಾಡಿ ರೆಡಿ ಮಾಡ್ತಾ ಇದ್ದೀವಿ. ತೊಗೊಳ್ತೀವಿ ಸರ್. ಒಂದು 5,000 ತೊಗೊಳ್ತೀವಿ. 5,000 ಲೇಬರ್ ಮಾತ್ರ. ಓಕೆ. ಸ್ಪೇಸ್ ಎಲ್ಲ ಕಸ್ಟಮರ್ ತಂದ್ಕೊಡೋದಿಲ್ಲ? ಕಸ್ಟಮರ್ ನೀವೇ ತಂದ್ಕೊಟ್ಟು ನೀವೇ ಬೇಕಾದ್ರೆ ಹಾಕ್ಕೊಡ್ತೀರಾ? ನಾವು ಹಾಕ್ಕೊಡ್ತೀವಿ. ಕಸ್ಟಮರ್ ತೊಗೊಬಂದು ಕೊಡ್ತಾರೆ. ಕಸ್ಟಮರ್ ತೊಗೊಬಂದು ಕೊಟ್ರೂ ರೆಡಿ. ನಮಗೆ ಹಾಕ್ಕೊಡಿ ಅಂದ್ರೆ ನಾವು ಹಾಕ್ಕೊಡ್ತೀವಿ. ಓಕೆ. ಇದಕ್ಕೆ ಗುರು ಯಾರು ಸರ್ ನಿಮ್ಗೆ ಕಳ್ಸಿಕೊಟ್ಟಿದ್ದು? ವೆಂಕಟೇಶ್ ಸರ್. ಇದಾರಾ ಸರ್? ಇನ್ನೂ ಇದ್ದಾರೆ ಸರ್. ಆರಾಮಾಗಿದ್ದಾರೆ? ಓಕೆ. ಅವರು ಇದೇ ಕೆಲಸ ಮಾಡ್ಕೊಂಡಿದ್ದಾರಾ? ಮಾಡ್ತಾರೆ ಸರ್. ಇದೇನು ಸರ್ ಇದು ಚೈನ್ ಥರ ಇದೆಯಲ್ಲ? ಟೈಮಿಂಗ್ ಚೈನು. ಸರ್ ಇದು ಏನು ಸರ್? ಇದು ಆಕ್ಟಿವಿಟಿ ಫಂಕ್ಷನ್ ಏನು ಸರ್ ಇದು? ಇದು ಹೆಡ್ಗೆ ವರ್ಕ್ ಮಾಡುತ್ತೆ. ಓಕೆ. ಸರ್ ಇದೇನು ಸರ್ ಮೇಜರ್ ವರ್ಕ್, ಇಂಜಿನ್ ಮೇಜರ್ ವರ್ಕ್ ಪ್ರಾಬ್ಲಮ್ ಆಗಿದೆ ಅಂತನಾ? ಹೌದು. ಓಕೆ. ಹೆಡ್ಡು, ಶಾಫ್ಟು ಈಗೆಲ್ಲ ಫುಲ್ ಹೊಸ ಟೈಪ್ ಮಾಡ್ಕೊಟ್ಬಿಡ್ತೀರಾ? ಓಕೆ. 2 ಡೇಸ್ ಮೊದಲು ನನಗೆ ಏನು ಹೊಸ ಗಾಡಿ ತೋರಿಸ್ತೀರಾ ಇದು? ಹೌದು. ಓಕೆ ಸರ್. ಎಲ್ಲ ಪೇಂಟಿಂಗ್ ಎಲ್ಲ ರೆಡಿ ಇದೆ ಅಲ್ಲಿ. ಎಲ್ಲ ಫಿಟ್ಟಿಂಗ್ ಆಗ್ತಾ ಇದಾವೆ. ಓಕೆ. ಆದಮೇಲೆ ಎಲ್ಲ ಕಂಪ್ಲೀಟ್ ಅಸೆಂಬಲ್ ಮಾಡಿಬಿಟ್ಟು 2 ಡೇಸ್ ಆದಮೇಲೆ ಎಲ್ಲ ಕಂಪ್ಲೀಟ್ ರೆಡಿ ಆಗಿದೆ. ಓಕೆ. ಇದನ್ನು ರೆಡಿ ಮಾಡೋಕ್ಕೆ ನೀವು 5,000 ರೂಪಾಯಿ ಲೇಬರ್ ಚಾರ್ಜ್ ಮಾಡ್ತಾ ಇದ್ದೀವಿ. ಅದಕ್ಕೆ ಇದೇನಾ ನೀವು ಹೇಳಿದ್ದು? ಹೌದು. ಇದೆಲ್ಲ ಅದೇ ವೆಹಿಕಲ್ದು ಇದು? ಏನು ಹೆಡ್ಡ ಇದು? ಡ್ರಮ್ ಇದು. ಓಕೆ. ಇದೆಲ್ಲ ಸೇರಿ ಹೇಳ್ತಿದ್ದೀರಾ ನೀವು? ಹೌದು. ಇದೆಲ್ಲ ನೀವೇ ಮಾಡಿಸ್ಕೊಟ್ಬಿಡ್ತೀರಾ? ಇಲ್ಲ ಅದು ವರ್ಕ್ ಏನಿದೆ ಅದು ಸಪ್ರೇಟ್ ಆಗುತ್ತೆ. ಲೇಬರ್ ಮಾತ್ರ. ಓಕೆ. ರಜಾಕ್, ನಿಮ್ಮ ಹತ್ರ ಎಷ್ಟು ಮೆಕ್ಯಾನಿಕ್ ಇದೆ ನಿಮ್ಮ ಹತ್ರ? 5 ಜನ ಇದ್ದಾರೆ ಸರ್. 5 ಜನ ಕೆಲಸಕ್ಕೆ ಕೊಟ್ಟಿದ್ದೀರಾ? ವೆರಿ ಗುಡ್. ತುಂಬ ಖುಷಿ ಆಗುತ್ತೆ. 5+1 ನೀವೂ ಸೇರಿ 6 ಜನ ಆದರೆ? ನಾವು 6 ಜನ ಸೇರಿ. ಅದಕ್ಕೆ ನಿಮ್ಮ ಅಂಗಡಿ ಟೈಮಿಂಗ್ಸ್ ಏನೋ? 10 to 10. 10 to 10 ಇರ್ತೀರಾ? ಈಗ ನಾನು ಸರ್ವಿಸ್ಗೆ ಅಂತ ಕೊಟ್ಟರೆ ಏನು ಮಾಡ್ತೀರಾ? ಈಗ ಸರ್ವಿಸ್ ನಾನು ಚೆನ್ನಾಗಿ ವೆಹಿಕಲ್ ರನ್ನಿಂಗಲ್ಲಿರುತ್ತೆ, ಸರ್ವಿಸ್ಗೆ ಅಂತ ಕೊಟ್ಟರೆ ಏನು ಮಾಡ್ತೀರಾ?
ಸರ್ವಿಸ್ಗೆ ಅಂದರೆ ಕೊಟ್ಟರೆ 2 ಬ್ರೇಕ್ಸು, ಏರ್ ಫಿಲ್ಟ್ರು, ಇಂಜಿನ್ ಆಯಿಲು, ಬ್ರೇಕ್ ಲೈನಿಂಗು, ಗೇರ್ ಬಾಕ್ಸ್ ಆಯಿಲು, ಲಿವರ್ಸು, ಥ್ರಾಟ್ಲು, ಪ್ರತಿಯೊಂದು ಹೆಡ್ಲೈಟು, ಇಂಡಿಕೇಟ್ರು, ಏನೇನಿದೆ ಗಾಡಿ ಓಡೋಕ್ಕೆ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತೀವಿ. ಓಕೆ, ಏನು ಅದಕ್ಕೇನು ಚಾರ್ಜಸ್ಸು? ಅದಕ್ಕೆ 700 ತೊಗೊಳ್ತೀವಿ. 700 ರುಪೀಸು. ಬೆಳಿಗ್ಗೆ ಬಿಟ್ಟರೆ ನೀವು ಒಂದು 10 ಗಂಟೆಗೆ ಬಿಟ್ಟರೆ ಸಾಯಂಕಾಲ ಒಂದು 7 ಗಂಟೆಗೆ ಸಿಗುತ್ತೆ. ವಾಷಿಂಗ್ ಆಗಿರುತ್ತಾ? ವಾಷಿಂಗ್ ವಿತ್ ವಾಶ್ ಹೇಳ್ತಿದ್ದೀರಾ? ವಾಶ್ ಸಪ್ರೇಟ್, ಅದು ನಮ್ಮ ರಿಸ್ಕ್, ಅದು ನಮ್ಮ ರಿಸ್ಕ್. ಅಡ್ಜಸ್ಟ್ ಅದು ಟಾಪಿಕ್ ಅಡ್ಜಸ್ಟ್. ಹೊಸಕರೆ ನಿಮ್ಮ ಓದು ಕೇಳ್ಬೋದಾ? ಎಜುಕೇಷನ್ ಎಲ್ಲಿವರೆಗೂ ಆಗಿದೆ ಅಂತ? ನಾವು ಕಡಿಮೆನೇ ಓದಿಲ್ಲ. ಹಾಂ, ಅಂದರೆ ಇದೇ ಪೂರ್ತಿ ಎಜುಕೇಷನ್? ಹೌದೌದು. ಹಾಂ, ಇದಕ್ಕೊಂದು ಸರ್ಟಿಫಿಕೇಟ್ ಇದ್ದರೆ ಒಂದು ಎಲ್ಲೋ ಇರ್ಬೋದಾಗಿತ್ತು. ಹೌದು ಅಲ್ವಾ? ಹೊಸಕರ ಈಗ ಬರ್ತಿರೋ ವೆಹಿಕಲ್ಗೂ ಈ ವೆಹಿಕಲ್ಗೆ ಏನು ಡಿಫ್ರೆನ್ಸ್ ಏನು? ತುಂಬ ವ್ಯತ್ಯಾಸ ಇದೆ ಸರ್. ಇವಾಗ ಈಗೇನಿದೆ ಡಿಫ್ರೆನ್ಸ್ ಏನಿದೆ? ಯಾಕೆಂದರೆ ಈಗ ಬರ್ತಾ ಇರೋದು ಯಾವುದೋ ಈಗ ನನ್ನ ಅಂತಂದ್ರೆ ಡಿಫ್ರೆನ್ಸ್ ಹೇಳಿ. ಯಾಕೆಂದರೆ BS6 ಅದು ಇಂಜೆಕ್ಟರ್ ವೆಹಿಕಲ್, ಅದು ಕಾರ್ಬೋರೇಟರ್ ಬರೋದಿಲ್ಲ ಅದಕ್ಕೆ. ಹಾಂ. ಬಟ್ ಏನಾದ್ರೂ ಸ್ವಲ್ಪ ಜಾಸ್ತಿ ರಿಸ್ಕ್ ಅದು. ಹಾಂ. ಅದು ಆ ಥರ ಅಲ್ಲ, ಏನನ್ನ ಆಗಲಿ ರೆಡಿ ಮಾಡ್ಬೋದು, ಹೆಂಗನ ಇರಲಿ, ಕಡಿಮೆ ದುಡ್ಡಲ್ಲಿ ರೆಡಿ ಆಗುತ್ತೆ. ಅದು ನೀವು ಮಾಡ್ತಿರೋದು ಇದು? ಹೌದು. ಓಕೆ, ಚೆನ್ನಾಗಿ ಓಡುತ್ತೆ ಗಾಡಿ. ಹಾಂ, ಏನು ಕಂಪ್ಲೇಂಟ್ ಬರೋದಿಲ್ಲ. ಹಾಂ. ಅದು ಬಂದರೆ ಯಾವುದು? ಅದು ಬಂದರೆ ರಿಪೇರ್ ಮಾಡ್ಬೋದು, ಬಟ್ ಕಾಸ್ಟ್ಲಿ ಆಗುತ್ತೆ. ಓಕೆ, ಕಾಸ್ಟ್ಲಿ ಆಗುತ್ತೆ. ಟೋಟಲ್ ಹೇಳ್ಬೇಕಂದ್ರೆ ಬಡವ್ರ ವೆಹಿಕಲ್ ಇದು. ಹೌದು. ರಾಜಾಕರ್, ನಿಮ್ಮ ಅಂಗಡಿ ಎಲ್ಲಿ ಬರುತ್ತೆ? ಕಲಾಸಿಪಾಳ್ಯ. ಅಡ್ರೆಸ್ ಹೇಳ್ತೀರಾ? ಕಲಾಸಿಪಾಳ್ಯಂ, ಪೆಟ್ನಲ್ಪೆಟ್ಟು, ನ್ಯೂ ಪೆಟ್ನಲ್ಪೆಟ್ಟು, ಸೆಕೆಂಡ್ ಕ್ರಾಸ್. ಫೋನ್ ನಂಬರ್ ಹೇಳ್ತೀರಾ? 9611 581041. ನೀವು ಇವತ್ತಿನ ರೇಟ್ಗೆ ಹೇಳ್ತಾ ಇರೋದು 700 ರೂಪಾಯಿ ಚಾರ್ಜ್ ಮಾಡ್ತೀರಾ ಸರ್ವಿಸ್ಗೆ ಅಲ್ವಾ? ಬೆಳಿಗ್ಗೆ ಕೊಟ್ಟರೆ ಸಂಜೆ ಕೊಡ್ತೀರಾ? ಓಕೆ ಸರ್, ಥ್ಯಾಂಕ್ ಯು. ಯಾವುದು ಅಂಗಡಿನಾ? ಅಂಗಡಿ ನಮಗೆ ದೊಡ್ಡದು ಮಾಡಿ ಎಲ್ಲ ಅದೇ. ಓಕೆ. ಹೊಸಕ್ ನಿಮ್ಮ ಹತ್ರ ಏನು ಕಸ್ಟಮರ್ ಬಂದು ಕೂತ್ಕೊಳ್ಳೇಬೇಕು ಅಂತೇನಿಲ್ಲ? ಹೌದು. ಕೂತ್ಕೊಂಡ್ರೆ ಏನು ಬೇಜಾರಿಲ್ಲ? ಏನು ಬೇಜಾರಿಲ್ಲ. ಅವ್ರ ಗಾಡಿ ಮುಂದೆ ಕೂತ್ಕೊಂಡು ರೆಡಿ ಮಾಡಿಸ್ತಾರೆ, ಅದಕ್ಕೇನು ಕೂತ್ಕೊಂಡ್ಬಿಟ್ಟು ಅಂತ ಏನಿಲ್ಲ? ಇಲ್ಲ. ಸ್ಪೇಸ್ ಅವರ ತಂದ್ಕೊಡ್ಲಿ, ಹೌದು, ನೀವಾರ ತಂದ್ಕೊಡ್ಲಿ. ಹೌದು. साइलेंसर बाद में होना गाली ले लगाया हमने पेंटिंग से. ಏನು ಸರ್ ಅದು? ಇಂಜಿನ್ ಹ್ಯಾಂಗರ್. ಸಣ್ಣ ಪಣ್ಣ ಚೇಂಜಸ್ ಇದ್ರೆ ನೀವೇ ರೆಡಿ ಮಾಡ್ಕೊಂಡ್ಬಿಡ್ತೀರಾ? ಮೇಜರ್ ಆಗಲ್ಲ ಅಂದ್ರೆ ಮಾತ್ರ ಸ್ಪೇರ್ಸ್ ತರಿಸ್ತೀರಾ? ಹೌದು. ರೆಡಿ ಮಾಡ್ತಿಲ್ಲ ಇಂಜಿನ್, ಅದ್ರ ಬಾಡಿ ಎಲ್ಲ ಇದು? ಹೌದು. ಸರ್ ಮೋಸ್ಟ್ಲಿ ಫೈನಲ್ ಆದಂಗೆ ಆಯ್ತು, ಇನ್ನೂ ಮಾಡಬೇಕಾ ಕೆಲಸ? ಇನ್ನೂ ಇದೆಯಾ? ಇನ್ನೂ ಇದೆ ಸರ್. ಇಂಜಿನ್ ಕೆಲಸ ಇನ್ನೂ ಇದೆಯಾ? ವರ್ಕ್ ಆಯಿತು. ಹಾಂ, ಬಾಡಿ ವರ್ಕ್ ಇದೆ. ಹಾಂ, ಓಕೆ. ಸರ್ ಸುಮಾರು ಎಷ್ಟು ಖರ್ಚು ಮಾಡ್ತೀರಾ ಸರ್ ಇವರು ಓನರು? 30,000 ಖರ್ಚಾಗ್ತದೆ. 30,000 ಖರ್ಚು ಮಾಡ್ತಾ ಇದ್ದಾರೆ. ಸೆಂಟಿಮೆಂಟಲ್ ವೆಹಿಕಲ್ ಇರಬೇಕಿದೆ. ಸರ್ ಇದು ಪಾರ್ಕಿಂಗಲ್ಲಿ ನಿಲ್ಲಿಸ್ಬೇಕಾದ್ರೆ ಹಾಳು ಮಾಡಿರ ಸರ್ ಇದು? ಹೌದು. ಅದಕ್ಕೋಸ್ಕರ ನಾನು ಬಂದಿರೋದು ಇದು. ಪಾರ್ಕಿಂಗಲ್ಲಿ ಏನು ಮಾಡ್ತಾರೆ ಅಂದರೆ ಅವ್ರ ಗಾಡಿ ಸೇಫ್ಟಿ ಅವ್ರು ನೋಡ್ಕೋತಾರೆ. ಹೌದು. ನಾವು ಬೇರೆಯವ್ರ ಗಾಡಿ ನೋಡೋಕ್ಕೆ ಹೋಗಲ್ಲ. ನೋಡಿ, ನಮಗೆ ಟೈಮ್ ವೇಸ್ಟು. ಹೊಸ ಗಾಡಿ ತೊಗೊಂಡಿದ್ದಾರೆ, ಆ ಗಾಡಿ ತೆಗೆದು ಪಕ್ಕಕ್ಕೆ ಹಾಕಿ ನಿಲ್ಲಿಸಿದ್ದಾರೆ, ಇದು ಹಾಳು ಮಾಡ್ಕೊಂಡಿದ್ದಾರೆ. ಆ ಥರ ಮಾಡಿರೋದು ಅಷ್ಟೇ. ತೊಗೊಂಡು 1 ವರ್ಷವೂ ಆಗಿಲ್ಲ ನಾವು, ಎಲ್ಲ ಹೊಸದೇ ಸರ್ ಈ ಫಿಟ್ಟಿಂಗ್ ಇದು. ಸರ್ ಇದು ನೀವು ಬಂದು ಗ್ಯಾಸ್ ವೆಲ್ಡಿಂಗ್ ಮಾಡಿಸಿರೋದು ಇದು? ಹೌದು. ಓಕೆ, ಬಿಸಿ ಇದೆ, ಇನ್ನೂ ಬಿಸಿ ಇದೆ.
ಪೀಸ್ ಮಾಡಿಸಿರೋದು. ಇದು ಮುರಿದೋಗಿತ್ತು, ಪೀಸ್ ಹೊಸ. ಇದು ಹೊಸ ಪೀಸ್ ಹಾಕಿದ್ದಾರೆ ನೋಡಿ. ಇದು ಹೊಸ ಪೀಸ್ ಮುರಿದು ಹಾಕಿದ್ದಾರೆ, ಈ ಪೀಸ್ ಹೊಸದು ಹಾಕಿರೋದು. ಸರ್ ನಿಮ್ಮ ಹೆಸರು ಏನು ಅಂದರೆ? ನದೀಮ್ ಪಾಷಾ. ನದೀಮ್ ಪಾಷಾ ಅಲ್ಲ? ಹೌದು, ಅಲ್ಲೇ ಇತ್ತು ಪ್ರಾಬ್ಲಮ್. ಸರ್ ಆಕ್ಚುಲಿ 2 ನಿಮಿಷದ ಕೆಲಸ. ಹೌದು, ಬಟ್ ನಾವು ಬಂದಿರೋದು 2 ಅವರ್ ಟೈಮ್ ಎತ್ಕೊಂಡು ಬಂದಾಗಿದೆ ಈಗ. ಹೌದು. ಸರ್ ಇದು ಬ್ಯಾಟ್ರಿ ಅಲ್ಲ ಇದು? ಹೌದು ಹೌದು ಸರ್, ಇದು ಬ್ಯಾಟ್ರಿ ಇರುತ್ತೆ ಇದು. ಬ್ಯಾಟ್ರಿ ಇದೆ. ಓಕೆ ಓಕೆ. ಇವಾಗೇನು ಆರನ್ ಇದು? ಆರನ್ ಇದು. ಇದ್ರ ಮೇಲೆ ಹ್ಯಾಂಡ್ಲು ಬರುತ್ತೆ. ಹೌದು, ಇದು 4ಕ್ಕೆ ಬರುತ್ತೆ ಸರ್. ಹಾಂ ಹಾಂ. ಇಲ್ಲಿ 4ಕ್ಕೆ. ಹಾಂ ಹಾಂ, 4ಕ್ಕೆ ಬರುತ್ತೆ ಇದು. 4ಕ್ಕೆ. ಇದು ಬೆಂಡ್ ಐತೆ, ಇದು ಪೆಂಡಿಂಗ್ ಮೋಸ್ಟ್ಲಿ ಪೆಂಡಿಂಗ್ ಹೋಗಿದೆ. ಇದು ಬೆಂಡ್ ತೆಗಿಬೇಕು. ಇದು ಬೆಂಡ್ ಆದಮೇಲೆ ಫಿಟ್ಟಿಂಗ್ ಆಗೋದು. ಓಕೆ ಓಕೆ. ಕೂರಿಸ್ಬಿಟ್ಟಿದ್ದೀರಾ? ಹೌದು ಹೌದು. ಹಾಂ ಹಾಂ. ಇದು ಹ್ಯಾಂಗರ್ ಇದ್ರೆ ಇದು ಚೇಂಜ್ ಮಾಡಬೇಕು. ಹಾಂ ಹಾಂ. ಇದು ಹ್ಯಾಂಗರು ಓಕೆ ಓಕೆ. ಪ್ರತಿವರೆಗೂ ಕಂಪ್ಲೀಟ್ ಏನೇನಿದೆ ಅದು ಮಾಡ್ತೀನಿ ಸರ್. ಓಕೆ ಓಕೆ. ಏನಿದು ಪೆಟ್ರೋಲ್ ಟ್ಯಾಂಕ್ ಇದೆಲ್ಲ? ಹಾಂ, ಪೆಟ್ರೋಲ್ ಟ್ಯಾಂಕ್ ಇದೆ ಸರ್. ಓಕೆ ಸರ್. ಇದೇನು ಸರ್ ಇದು? ಇದು ಫಿಲ್. ಓಕೆ ಓಕೆ. ಫಿಲ್ ವರ್ಕ್ ಮಾಡ್ತಾರಲ್ಲ ಪೆಟ್ರೋಲ್ ಎಷ್ಟು. ಹಾಂ ಹಾಂ. ಅವರೇ ಗ್ಲಾಸ್. ಸರ್ ಇದೇನು ಸರ್ ಇದು? ಇದು ಟೆನ್ಷನರ್ ಸರ್. ಇದು ಟೆನ್ಷನರ್ ಟೈಮಿಂಗ್ಗೆ ಅಡ್ಜಸ್ಟ್ ಮಾಡೋಕ್ಕೆ ಬರೋದು ಟೆನ್ಷನರ್. ಅದು ಹೋಗಿದ್ರೆ ಇದು ಚೇಂಜ್ ಮಾಡಬೇಕು. ಓಕೆ ಓಕೆ. ಸರ್ ಇದು ಏನು ಸರ್ ಇದು? ಕ್ಲಚ್ ಕವರ್. ಕ್ಲಚ್ ಕವರ್. ಸರ್ ಇದೂ ಆಕ್ಟಿವಾನೇ ಇದು? ಹೌದು, ಅದಾದ್ಮೇಲೆ ಇದು ತೊಗೊಳ್ತೀರಾ? ಇದು ಅದಾದ್ಮೇಲೆ ನೆಕ್ಸ್ಟ್ ಈ ಸರ್ವಿಸಿಗೆ ತೊಗೊಳ್ತೀರಾ? ಇದು ಮೋಸ್ಟ್ಲಿ ಸ್ವಲ್ಪ ಹೊಸದಿಂದಂಗಿದೆ ಇದು. ಇದ್ಯಾವ ಮಾಡಲಿದು ಸರ್? ಹೊಸಕ್ಕೆ ಇದ್ಯಾವ ಮಾಡಲು ಸರ್ ಇದು? 2010 ಮಾಡಲ್ಲ ಅದು. ಹಾಂ. ರೆಡಿ ಎಲ್ಲ ಆದಮೇಲೆ ನಾವೇ ವಾಷಿಂಗ್ ಮಾಡ್ಕೋಬೇಕಾಗುತ್ತೆ. ವಾಷಿಂಗು ಫಸ್ಟ್ ವಾಷಿಂಗ್ ಆಗಿ ಆಮೇಲೆ ಎಲ್ಲ ಗಾಡಿ ರೆಡಿ ಆಗುತ್ತೆ. ಓಕೆ ಓಕೆ. ಆ ಗಲೀಜೆಲ್ಲ ತೆಗೆದು ಬಿಡ್ತೀರಾ? ತೆಗೆದಾದ್ಮೇಲೆ ನೀವು ರೆಡಿ ಮಾಡ್ತೀರಾ? ಹೌದು. ಇದು ಡಿಸ್ಪ್ಲೇ ಹೇಗೆ ಗಾಡಿ ಇದೆಯಲ್ಲ ಇದು?
ಸರ್ ಮತ್ತೆ ನೀವು ಫೋನ್ ನಂಬರ್ ಕೇಳ್ತೀನಿ ಹೇಳಿ ಸರ್. ಫೋನ್ ನಂಬರ್ ನಿಮ್ಮದು 9611 58 10 41. ಸರ್ ಈಗ ಹೊರಗಡೆ ಒಂದು ಹೀರೋ ಹೊಂಡಾ CD 100 ನೋಡಿದೆ, ಹೌದು ಅದು ನೀವೇ ರೆಡಿ ಮಾಡಿರೋದು. ಸರ್ ಯಾವ ಮಾಡಲ ಸರ್ ಅದು? ಅದು ಬಂದ್ಬಿಟ್ಟು 88 ಮಾಡಲು. 88 ಮಾಡಲದು ಸರ್ವಿಸಿಗೆ ಬಂದಿದೆ. ಬಂದಿದೆ ಸರ್. ಅದು 88 ಮಾಡಲ್ ಅಂದರೆ ಸುಮಾರು ಅವಾಗ ಎಷ್ಟು ಖರ್ಚು ಮಾಡಿದೆ ಸರ್? ಈಗ ನಿಮ್ಮ ಹತ್ರ ಬಂದಮೇಲೆ ಎಷ್ಟು ಖರ್ಚು ಮಾಡಿದೆ ಸರ್ ಅದು? ಅವಾಗ ನಾವು ರೆಡಿ ಮಾಡಿ ಒಂದು 12 ವರ್ಷ ಆಗಿದೆ. ಅವಾಗ ಒಂದು 25,000 ಖರ್ಚು ಮಾಡಿದ್ವಿ. 25,000 ರೂಪಾಯಿ ಖರ್ಚು ಮಾಡಿ. ಓಕೆ ಸರ್. ಸರ್ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಅವ್ರಿಗೂ ಹೇಳಿ ಸರ್ ಹಾಯ್ ಅಂತೇಳಿ ನಮ್ಮ ಕಿವಿಯಿಂದ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ವೆರಿ ಮಚ್ ಸರ್. ಮತ್ತೆ ನಿಮ್ಮದಿಂದ ಒಂದು ಹೊಸ ಏನು ಸ್ಟಾರ್ಟಿಂಗ್ ಸರ್ವಿಸಿಗೆ ಬರುತ್ತಲ್ಲ, ಆ ಸರ್ವಿಸ್ ಗಾಡಿಗೆ ಬರ್ತೀನಿ, ಮತ್ತೆ ನೀವು ಶೂಟಿಂಗ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ ಸರ್. ಥ್ಯಾಂಕ್ ಯು ವೆರಿ ಮಚ್ ಸರ್. ಥ್ಯಾಂಕ್ ಯು.